ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಶುಂಠಿ ಕಷಾಯ ಅಥವಾ ಶುಂಠಿ ಟೀ ಅಂತ ಹೇಳ್ಬೋದು, ಅದನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದಂತೂ ಒಂದು ಶೀತ, ಕೆಮ್ಮು, ಕಫ ಅಥವಾ ಇನ್ಫೆಕ್ಷನ್ಸ್ ಆಗಿರುತ್ತೆ ನೋಡಿ. ಥ್ರೋಟ್ ಇನ್ಫೆಕ್ಷನ್, ಗಂಟಲು ನೋವು, ಗಂಟಲು ಕಡ್ತಾ ಬಂದಂಗೆ ಆಗೋದು, ಗಂಟಲು ಕಡ್ತ, ಕೆಮ್ಮು, ಇದೆಲ್ಲದಕ್ಕೂ ಸಹ ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಆಮೇಲೆ ಕಫ ಕಟ್ಟಿ ಮೂಗೆಲ್ಲ ಕಟ್ತಾ ಇರುತ್ತೆ ನೋಡಿ, ಅದಕ್ಕೂ ಅಷ್ಟೇ ತುಂಬ ಬೇಗನೆ ಒಂದು ಕ್ಯೂರ್ ಆಗುತ್ತೆ. ಇದನ್ನು ಒಂದು ನಾವು ತೊಗೊಳೋದ್ರಿಂದ, ನಾವು ಏನು ಮೆಡಿಷನ್ ತೊಗೊಳ್ತೀವಿ ನೋಡಿ ಟ್ಯಾಬ್ಲೆಟು, ಅದ್ರ ಜೊತೆಗೆ ಇದನ್ನು ತೊಗೋಬೇಕಾಗುತ್ತೆ. ತುಂಬಾ ಒಂದು ಬೇಗನೆ ಒಂದು ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಎಲ್ಲರೂ ಸಹ ನಾವು ಮುಂಚಿಂದನೂ ಸಹ ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಬನ್ನಿ, ಅದಕ್ಕಾಗಿ ನೋಡಿ ಒಂದು 1/4 ಇಂಚಿನಷ್ಟು ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ ನಾನು. ಹಸಿ ಶುಂಠಿ ಇಲ್ಲ ಅಂದರೆ ಒಣ ಶುಂಠಿ ಪುಡಿನೂ ಸಹ ತೊಗೋಬೋದು. ಹಸಿ ಶುಂಠಿನೂ ಅಷ್ಟೇ ತುಂಬ ಚೆನ್ನಾಗಿ ಒಂದು ಏನೇ ನಮ್ಮದು ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಕೆಮ್ಮು, ಕಫ, ಇದೆಲ್ಲನೂ ಸಹ ಕಡಿಮೆ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಆಮೇಲೆ ನೋಡಿ, ಇಷ್ಟು ಸಾಕಾಗುತ್ತೆ. ಒಂದು ಸಾರಿಗೆ 1 ಲೋಟ ನಾವು ಏನು ಮಾಡ್ಕೊಂಡು ಕುಡಿತೀವಿ ನೋಡಿ, ಅಷ್ಟಕ್ಕೆ ಇಷ್ಟು ಸಾಕಾಗುತ್ತೆ. ಒಂದು 3-4 ಏಲಕ್ಕಿ ಕಾಳನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಕಾಣಿಸ್ತಾ ಇದೆ ನೋಡಿ, ಒಂದು 3-4 ತೊಗೊಂಡಿದ್ದೀನಿ. ಇದೆಲ್ಲನೂ ಅಷ್ಟೇ 1 ಲೋಟ ನಾವು ಒಂದು ಸಾರಿ ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟನ್ನು ತೊಗೊಂಡ್ರೆ ಸಾಕು. ಒಂದು 3 ಲವಂಗ, 1 ಸ್ಪೂನಷ್ಟು ಧನಿಯವನ್ನು ತೊಗೊಂಡಿದ್ದೀನಿ. ಒಂದು 6 ಕರಿಮೆಣಸು, ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಸಾಕು, 6 ಸಾಕು. ಜಾಸ್ತಿ ಆದರೆ ಇದು ಸಹ ಹೀಟು, ಇವೆಲ್ಲ ಅಷ್ಟೇ ಹೀಟ್ ಆಗುವಂಥ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಅದ್ರ ಜೊತೆಗೆ ನಾವು ಬೆಲ್ಲವನ್ನು ಸಹ ಯೂಸ್ ಮಾಡ್ತೀವಿ. ಹಾಗಾಗ್ಬಿಟ್ಟು ಬ್ಯಾಲೆನ್ಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲವನ್ನು ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಬಂದುಬಿಟ್ಟು ಬೆಲ್ಲವನ್ನು ಬಿಟ್ಬಿಟ್ಟು ಇನ್ನು ಉಳಿದಿರುವಂಥವನ್ನೆಲ್ಲವನ್ನು ಸಹ ತರಿಯಾಗಿ ಒಂದು ಸ್ವಲ್ಪ ಕುಟ್ಕೋಬೇಕಾಗುತ್ತೆ. ಅಥವಾ ನಾವು ಮಿಕ್ಸಿಯನ್ನು ಸಹ ಮಾಡ್ಕೋಬೋದು, ಆದರೆ ಸ್ವಲ್ಪ ಕಡಿಮೆನೇ ಇರೋದ್ರಿಂದ ನಾವು ತರಿಯಾಗಿ ಹಾಗೆಯೇ ಕುಟ್ಕೊಂಡಿದ್ದೀನಿ ನಾನು ಈ ರೀತಿಯಲ್ಲಿ ನೋಡಿ. ಸಾಕು, ಈ ರೀತಿ ಕುಟ್ಕೊಂಡು ಇದರಲ್ಲಿ 1 ಲೋಟದಷ್ಟು ನೀರನ್ನು ತೊಗೊಂಡು ನಾನು ಆಲ್ರೆಡಿ ಬಿಸಿ ಮಾಡೋದಕ್ಕೆ ಸ್ಟವ್ ಹಚ್ಬಿಟ್ಟು ಇಟ್ಟಿದ್ದೀನಿ ನಾನು. ಒಂದು ಸ್ವಲ್ಪ ನೀರು ಬಿಸಿ ನೋಡಿ ಈ ರೀತಿ ಕುದೀತಾ ಇದೆ ಅಲ್ವಾ, ಇಂಥ ಟೈಮಲ್ಲಿ ನಾವು ಏನು ಪೇಸ್ಟನ್ನು ಮಾಡ್ಕೊಂಡಿದ್ದೀವಿ ನೋಡಿ ತರಿಯಾಗಿ, ಅದನ್ನು ಸೇರಿಸ್ಬೇಕು ಇದ್ರೊಳಗಡೆ ಸೇರಿಸ್ಬಿಟ್ಟು, ಆನಂತರ ನಾವು ಬೆಲ್ಲವನ್ನು ತೊಗೊಂಡಿರ್ತೀವಲ್ಲ, ಬೆಲ್ಲವನ್ನು ಸಹ ಸೇರಿಸ್ಬೇಕು. ಬೆಲ್ಲ ಟೇಸ್ಟಿಗೂ ಆಗುತ್ತೆ, ಆಮೇಲೆ ಹೆಲ್ತಿಗೂ ಸಹ ಒಳ್ಳೆಯದು ಬೆಲ್ಲ. ಹಾಗಾಗಿಬಿಟ್ಟು ಇವೆಲ್ಲವನ್ನು ಸಹ ಒಂದು ಸ್ವಲ್ಪ ಹೀಟು ಮಾಡುವಂಥ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಬೆಲ್ಲವನ್ನು ಸೇರಿಸಿದ್ರೆ ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿಬಿಟ್ಟು ನೋಡಿ, ಇಷ್ಟನ್ನೆಲ್ಲನೂ ಸಹ ಸೇರಿಸ್ಬಿಟ್ಟು ನಾವು ಇದನ್ನು ಪ್ಲೇಟನ್ನು ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಒಂದು ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಒಂದು 10-15 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದನ್ನು ಪ್ಲೇಟನ್ನು ಮುಚ್ಚಿಬಿಟ್ಟೆ ಚೆನ್ನಾಗಿ ಕುದಿಸಿ ಇದನ್ನು ಲೋ ಫ್ಲೇಮಲ್ಲೇ ಕುದಿಬೇಕು. ಎಷ್ಟು ಚೆನ್ನಾಗಿ ಅಂದರೆ 1 ಲೋಟ ನೀರನ್ನು ತೊಗೊಂಡಿರ್ತೀವಿ ನೋಡಿ, ಅದು ಒಂದು ಅರ್ಧ ಲೋಟ ಆದರೆ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ಅರ್ಧ ಲೋಟ ಆಗಲಿಲ್ಲ ಅಂದರೆ ಒಂದು 3/4 ಲೋಟ ಆಗೋ ತನಕನಾದರೂ ಒಂದು 10-15 ನಿಮಿಷ ಚೆನ್ನಾಗಿ ನಾವು ಕುದಿಸ್ಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಕುದೀತೋ ಅಷ್ಟು ಚೆನ್ನಾಗಿ ಆ ಒಂದು ಶುಂಠಿ ಕಷಾಯ ಅನ್ನುವಂಥದ್ದು ಚೆನ್ನಾಗಿ ರೆಡಿಯಾಗುತ್ತೆ ನೋಡಿ. ಈಗ ನಾನು ಒಂದು ಸ್ಟವನ್ನು ಏನು ಹೇಳ್ತೀವಿ, ಪಾತ್ರೆಗೆ ಪ್ಲೇಟನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಅದನ್ನು ಕುದಿಯೋದಕ್ಕೆ ಹಾಗೆ ಒಂದು ಲೋ ಫ್ಲೇಮಲ್ಲಿ ಬಿಟ್ಟಿದ್ದೀನಿ ನಾನು. ಇದನ್ನು ಆಮೇಲೆ ಯಾವ ಸಮಯದಲ್ಲಿ ಕುಡಿಬೇಕು ಅಂದರೆ ರಾತ್ರಿ ಟೈಮಲ್ಲೇ ಕುಡಿದ್ರೆ ಬೆಸ್ಟು. ರಾತ್ರಿ ಊಟ ಎಲ್ಲ ಆದಮೇಲೆ, ನಾವು ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದಾದಮೇಲೆ ಇನ್ನೇನು ಮಲಗ್ತೀವಪ್ಪ ಅನ್ನೋ ಟೈಮಲ್ಲಿ ಇದನ್ನ ಮಾಡ್ಕೊಂಡು ಕುಡಿಬೇಕು. ಆಮೇಲೆ ಇನ್ನೊಂದು ಏನು ಅಂದರೆ, ಇದನ್ನು ಕುಡಿದಿದ್ದಾದಮೇಲೆ ಯಾವುದೇ ರೀತಿಯಿಂದ ನೀರನ್ನು ಸಹ ಕುಡಿಯೋದಕ್ಕೆ ಹೋಗಬೇಡಿ. ಬೇರೆ ನೀರು ಏನು ಕುಡಿಬೇಡಿ, ಹಾಗೇ ಇರಬೇಕು. ಇದನ್ನು ಅಟ್ಲೀಸ್ಟ್ 1 ಅವರ್ ಆದ್ರೂ ಸಹ ಏನು ಕುಡಿಯೋದಕ್ಕೆ ಹೋಗಬಾರ್ದು ಇದನ್ನು ಕುಡಿದಿದ್ದಾದಮೇಲೆ. ಅದಕ್ಕಾಗಿಯೇ ಹೇಳೋದು, ರಾತ್ರಿ ಇದನ್ನ ಕುಡಿದ್ಬಿಟ್ಟು ಮಲ್ಕೊಂಬಿಡಿ ಅಂತಂದು ಹೇಳ್ಬಿಟ್ಟು ಇದನ್ನು ರಾತ್ರಿ ಟೈಮಲ್ಲೇ ಕುಡಿಬೇಕು. ಇಲ್ಲಪ್ಪ ಬೆಳಗ್ಗೆ ಟೈಮಲ್ಲೂ ಕುಡಿತೀವಿ ಅಂದರೆ ತಿಂಡಿ ಎಲ್ಲ ಆದಮೇಲೆ ಕುಡಿದು ಸ್ವಲ್ಪ ಒಂದು ಅರ್ಧ ಗಂಟೆ ಏನನ್ನೋ ಸಹ ನೀರನ್ನು ಅದನ್ನ ಕುಡಿದೇ ಇದ್ದರೆ ಆಯ್ತು. ಬೆಳಗ್ಗೆ ಟೈಮಲ್ಲಿ ತಿಂಡಿ ಆದಮೇಲೂ ಸಹ ಮಾಡಿಕೊಂಡು ಕುಡಿಬೋದು. ಒಟ್ಟಿನಲ್ಲಿ ಏನೇ ಶೀತ, ಕೆಮ್ಮು, ಕಫ, ಗಂಟ್ಲು ಕಡಿತ, ಇನ್ಫೆಕ್ಷನ್ಸ್ ಅಂತ ಏನಾಗಿರುತ್ತೆ ನೋಡಿ, ಅದೆಲ್ಲನೂ ಸಹ ಬೇಗನೆ ಕಡಿಮೆ ಆಗುತ್ತೆ. ನಾವೇನು ಹಾಸ್ಪಿಟ್ಲಿಗೆ ತೋರಿಸಿರ್ತೀವಿ ನೋಡಿ ಟ್ಯಾಬ್ಲೆಟು, ಅದರೆಲ್ಲದ್ರ ಜೊತೆಗೆ ಇದನ್ನ ತೊಗೊಂಡ್ರೆ ಬೇಗನೆ ಕಡಿಮೆ ಆಗುತ್ತೆ. ಒಳ್ಳೆಯ ಒಂದು ಬೆಸ್ಟು
ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸು ಏನು ಸಹ ಇದರಿಂದ ಆಗೋದಿಲ್ಲ. ತುಂಬ ಚೆನ್ನಾಗೂ ಇರುತ್ತೆ, ಕುಡಿಯೋದ್ರಿಂದ ರಿಲೀಫ್ ಅನಿಸುತ್ತೆ. ಎಂಥದ್ದೇ ಶೀತ ಅದಾಗಿದ್ರೂ ಸಹ ರಿಲೀಫ್ ಅನಿಸುತ್ತೆ. ನೋಡಿ ಈಗ ನಾನು ಆ ಪ್ಲೇಟನ್ನು ತೆಗೆದಿದ್ದೀನಿ. ನೋಡಿ ಚೆನ್ನಾಗೆಲ್ಲ ಕುದೀತಾ ಇದೆ. ನಾನೊಂದು 10 ನಿಮಿಷ ಕುದಿಯೋದಕ್ಕೆ ಬಿಟ್ಟಿದ್ದೆ ಅಷ್ಟೇ ನಾನು. ಇನ್ನೂ ಸ್ವಲ್ಪ ಹೊತ್ತು ಬೇಕಂದ್ರೂ ಸಹ ಇದನ್ನ ಕುದಿಸ್ಬೋದು. ಕುದ್ದಷ್ಟು ಸಹ ಚೆನ್ನಾಗಿರುತ್ತೆ ಫ್ಲೇವರು, ಟೇಸ್ಟ್ ಎಲ್ಲ. ಈಗ ಸ್ಟವನ್ನು ಆಫ್ ಮಾಡಿದ್ದೀನಿ. ಬೇಕು ಅಂದರೆ ನೋಡಿ ಇಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನಾನು ಹಾಲನ್ನು ಸೇರಿಸೋದಿಲ್ಲ, ಬೇಕು ಅಂದರೆ ಸೇರಿಸ್ಕೋಬೋದು. ಈ ಕಫ ಅದೆಲ್ಲ ಆದಾಗ ಹಾಲು ಸೇರಿಸ್ದೇನೆ ಹಾಗೇ ಕುಡಿದ್ರೇ ಒಳ್ಳೆಯದು. ನಾನು ಹಾಗೇ ಕುಡಿತಾ ಇದ್ದೆ. ಆದರೆ ಸುಮ್ಮನೆ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರಲಿ ಅಂದ್ಬಿಟ್ಟು ಒಂದು ಸ್ವಲ್ಪನೇ ಹಾಲನ್ನು ಸೇರಿಸಿದ್ದೀನಿ. ಇದು ಬಂದುಬಿಟ್ಟು ಆಪ್ಷನಲ್ಲು, ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಬೇಡ. ಹಾಗೆ ಕುಡಿದ್ರೇ ಒಳ್ಳೆಯದು ಸ್ನೇಹಿತರೆ. ಇಷ್ಟೊಂದು ಮಾಡಿಬಿಟ್ಟು ಇಷ್ಟೇ ಸೋಸ್ಕೊಂಡು ಅದನ್ನು ಸೊ ನೋಡಿ ಇದೊಂದು ಶುಂಠಿ ಕಷಾಯ ಅಥವಾ ಟೀ ರೆಡಿ ಆಯಿತು ಅಂತ ಹೇಳ್ಬೋದು. ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಶೀತ, ಕೆಮ್ಮು, ಕಫ ಇದೆಲ್ಲದಕ್ಕೂ ಸಹ ಒಂದು 3ರಿಂದ 5 ದಿನ ಕುಡಿದ್ರೆ ಸಾಕು, ಎಷ್ಟೋ ಒಂದು ರಿಲೀಫ್ ಆಗುತ್ತೆ, ಆಮೇಲೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.